ಏನಮ್ಮ ಮಾಡ್ತಾ ಇದ್ದೀನಿ? ಅಂಕಲ್, ನಾನು ದೇವರ ಹತ್ರ ಬೇಡ್ಕೊಂಡೆ ನಿಮ್ಗೆ ಕೆಲಸ ಸಿಗ್ಲಿ, ಕೈ ತುಂಬಾ ದುಡ್ಡು ಸಿಗ್ಲಿ ಅಂತ. ಮಕ್ಕಳು ದೇವರ ಸಮಾನ ಅಂತಾರೆ, ಆ ಮಗುನೇ ದೇವರ ಹತ್ರ ಬೇಡ್ಕೊಂಡಿದೆ ಅಂದ್ಮೇಲೆ ನಿಮಗೆ ಖಂಡಿತ ಕೆಲಸ ಸಿಗುತ್ತೆ. ಬನ್ನಿ ಬನ್ನಿ. ಆನಂದ್, ಗುಡ್ ನ್ಯೂಸ್, ಯೆಸ್ಟರ್ಡೇ ನಿಮಗೆ ನಿಜವಾಣಿ ಪತ್ರಿಕೆಯಿಂದ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿದೆ. ನೀ ನಮ್ಮ ಭಾಗ ದೇವ್ರಮ್ಮ. ನೋಡಿದ್ರೇನ್ರಿ, ಆ ಮಗು ಬಂದ್ಗಳಿಗೆ ಇಬ್ಬರಿಗೂ ಕೆಲಸ ಸಿಕ್ಬಿಡ್ತು. ಇನ್ಮೇಲಾದ್ರೂ ನನಗೆ ತಿಂಗಳ ತಿಂಗಳ ಸರಿಯಾಗಿ ಬಾಡಿಗೆ ಸಿಗುತ್ತೆ. ನೋಡಿ, ನಮ್ಮ ಪ್ರೆಸ್ಗೆ ಬಂದ್ಮೇಲೆ ಎಲ್ಲ ನೀಟಾಗಿರುತ್ತೆ. ಓಕೆ, ಎಕ್ಸ್ಕ್ಯೂಸ್ ಮಿ ಸರ್, ಪ್ಲೀಸ್ ಕಮ್ ಇನ್. ಮಿಸ್ಟರ್ ಆನಂದ್, ಮಿಸ್ಟರ್ ಕುಬೇರ, ಇದು ನಮ್ಮ ನಿಜವಾಣಿ ಪತ್ರಿಕೆ ವ್ಯವಸ್ಥೆ ಮಾಡಿರೋ ಇಂಟರ್ವ್ಯೂ, ಅಂದ್ರೆ ಡಿಫ್ರೆಂಟ್ ಟೈಪ್ ಆಫ್ ಇಂಟರ್ವ್ಯೂ. ನೀವು ಒಬ್ಬ ಫಿಲಂ ಡೈರೆಕ್ಟರ್ನ ಇಂಟರ್ವ್ಯೂ ಮಾಡಬೇಕು. ನೋಡಿ, ನೀವು ಪೊಲಿಟಿಷಿಯನ್ ಇಂಟರ್ವ್ಯೂ ಮಾಡಬೇಕು. ನೀವು ಕೇಳೋ ಪ್ರಶ್ನೆ ಜನಪರವಾಗಿರ್ಬೇಕು. ಓಕೆ ಸರ್, ನಾವು ಕೇಳೋ ಪ್ರಶ್ನೆಗಳ ಗುಂಡಿನ ಸುರಿಮಳೆಗೆ ಎದುರಾಳಿಗಳ ಗುಂಡಿಗೆ ಅಲ್ಲಾಡ್ ಹೋಗ್ಬೇಕು. ಬರಲ್ಲ ಫೋನು, ಬರಲ್ಲ. ಔಟ್ಡೋರ್ ಅಂದ್ರೆ ಮಳೆ ಬರುತ್ತೆ, ಇಂಡೋರ್ ಅಂದ್ರೆ ಬಿಸಿಲು ಬರುತ್ತೆ. ಏನ್ ಮಾಡ್ಬೇಕು ಅಂತ ಒಂದು ಗೊತ್ತಾಗ್ತಿದೆ. ಬನ್ನಿ. ನಮಸ್ಕಾರ ಸರ್. ನಮಸ್ಕಾರ. ಇದೇ ಊರ ಬೇರೆ ಊರಿಂದ ಬಂದಿದ್ದೀರಾ? ಫೈನಾನ್ಸ್ ನೀವೇ ತಂದಿದ್ದೀರಾ ಅಥವಾ ನಾನು ಅರೇಂಜ್ ಮಾಡ್ಬೇಕಾ? ರೀಮೇಕ ಸ್ಟೈಟ್ ಅನ್ನೋದನ್ನ ಹೇಳ್ಬಿಡಿ. ರೀಮೇಕ್ ಆದ್ರೆ ಬೇಗ ಮಾಡ್ಬೇಕಾಗುತ್ತೆ, ಇಲ್ಲವರೆ ಅದನ್ನ ಬೇರೆಯವ್ರು ಯಾರನ್ನ ರೀಮೇಕ್ ಮಾಡ್ಬಿಡ್ತಾರೆ. ಸ್ಟೈಟ್ ಆದ್ರೆ ಸ್ವಲ್ಪ ತಿಂಕ್ ಮಾಡ್ಬೇಕಾಗುತ್ತೆ. ರೀಮೇಕ ಸಬ್ಸಿಡಿನ ಹೇಗೆ? ಅದಲ್ಲ ಸರ್, ನಾನು ನಿಜವಾಗಿ ಪತ್ರಿಕೆಯಿಂದ ಬಂದಿದ್ದೆ. ಪತ್ರಿಕೆ ಅವರ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಫೋಟೋಗ್ರಾಫರ್ ಬಂದಿದ್ದಾರಾ ಇಲ್ಲ ನಾನು ಕರೆಸ್ಬೇಕಾ? ಇಲ್ಲ ಸರ್, ಮೊದಲು ತಮ್ಮ ಸಂದರ್ಶನ ಮಾಡ್ಬಿಡೋಣ ಅಂತ. ಆಯ್ತು ಆಯ್ತು ಆಯ್ತು, ನಾನೇ ಕಳಿಸ್ಬಿಡ್ತೀನಿ 12x10 ಫೋಟೋ ಒಂದು. ಸರ್, ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗ ಹಿಂದುಳಿದಿರೋದಕ್ಕೆ ಕಾರಣ ಏನು ಸರ್? ಮುಂದುವರಿದಿರೋದೇ ಕಾರಣ. ನೋಡಿ, ನಮ್ಮ ನಾಡಿಗೂ ಬೇರೆ ನಾಡಿಗೂ ವ್ಯತ್ಯಾಸ ಇದೆ. ಬೇರೆ ನಾಡಿನಲ್ಲಿ ಆಯಾ ಭಾಷೆ ಚಿತ್ರಗಳು ಚೆನ್ನಾಗಿ ಓಡುತ್ತೆ, ನಮ್ಮ ನಾಡಿನಲ್ಲಿ ಬೇರೆ ಭಾಷೆ ಚಿತ್ರಗಳೆಲ್ಲ ಓಡುತ್ತೆ, ನಮ್ಮ ಭಾಷೆ ಚಿತ್ರಗಳು ಓಡಲ್ಲ, ಅದೇ ಕಾರಣ. ತಾವು ಎಷ್ಟು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದೀರಾ? ನಾನು ಸುಮಾರು 25-30 ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದೀನಿ. ತಮ್ಮ ಚಿತ್ರಗಳೆಲ್ಲ ಸಕ್ಸಸ್ ಆಗುತ್ತೆ ಅಂದ್ರೆ ಎಲ್ಲಾನು ಸಕ್ಸಸ್ ಫೇಲ್ಯೂರು ಜೊತೆ ಜೊತೆಲೇ ಹೋಗುತ್ತೆ. ಗೊತ್ತಾಯ್ತೇನೋ, ನನ್ನವ್ರಿಗೂ ಹೇಳ್ಬೇಕು ಅಂದ್ರೆ ನನ್ನ ಚಿತ್ರಗಳೆಲ್ಲ ಎಬೋ ಅವರೇಜ್, 25 ಚಿತ್ರಗಳು ಮಾತ್ರ ಬಿಲೋ ಅವರೇಜ್. ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್. ಕೇಳ್ರಿ ಕೇಳ್ರಿ, ಕೇಳೋಕ್ತಾನೆ ನೀವು ಬಂದಿರೋದು. ಇದುವರೆಗೂ ನೀವು ನಿರ್ದೇಶನ ಮಾಡಿದಂತ ಚಿತ್ರದ ನಿರ್ಮಾಪಕರುಗಳು ಮನೆ ಮಠನೆಲ್ಲ ಮಾರ್ಕೊಂಡ್ಬಿಟ್ಟಿದಾರಂತಲ್ಲ, ಇದಕ್ಕೇನ್ ಹೇಳ್ತೀರಾ? ಅವ್ರ ಬ್ಯಾಡ್ ಲಕ್ಕು, ನನ್ ಗುಡ್ ಲಕ್ಕು. ನಾನು ಮನೆ ಮಠ ಎಲ್ಲ ಮಾಡ್ಕೊಂಡಿದ್ದೀನಿ, ಇವತ್ತಿಗೂ ಪ್ರೊಡ್ಯೂಸರ್ಸ್ ಹೊರಗಡೆ ಕ್ಯೂನಲ್ಲಿ ನಿಂತಿದ್ದಾರೆ, ನೋಡಿದ್ರು ಇಲ್ವೋ ನೀವು? ಛೇ, ಏನ್ ಪ್ರಶ್ನೆ ಅಂತ ಕೇಳ್ತೀರಿ? ನಿಮ್ಮಂತ ಸುತ್ತೋ ನಿರ್ದೇಶಕರು ಹೆಚ್ಚಾಗ್ತಾ ಇರೋದ್ರಿಂದಲೇ ನಮ್ಮ ಕನ್ನಡ ಚಿತ್ರರಂಗ ನಶಿಸಿ ಹೋಗ್ತಾ ಇದೆ. ಏನ್ರಿ, ಏನ್ ಸಿಲ್ಲಿ ಕ್ವಶನ್ ಕೇಳ್ತಾ ಇದ್ದೀರಿ ನೀವು? ಪ್ರೊಡ್ಯೂಸರ್ ಕೂಡ ಕೇಳೋದಕ್ಕೆ ಹೆದರ್ಕೋತಾ ಇದಾರೆ, ಈಗ ಕೂಡ ಒಂದು ಪಿಕ್ಚರ್ ರೆಡಿ ಮಾಡಿ ಕೂತಿದ್ದೀನಿ ನಾನು. ಹೇಳ್ರಿ ಮೇಲೆ. ಸರ್, ಒನ್ ಮೋರ್ ಕ್ವಶನ್. ನೋ ಮೋರ್ ಕ್ವಶನ್, ಗೆಟ್ ಅಪ್ ಅಂಡ್ ಗೆಟ್ ಲಾಸ್ಟ್. ಸರ್, ಅದ್ ಏನಂದ್ರೆ, ವಾಚ್ಮ್ಯಾನ್ ಎಲ್ಲಿದ್ದಾನೆ? ದುಡ್ಡು ಕೊಟ್ಟಿಲ್ಲ ಅಂತ ನಿನ್ನೆ ಕೆಲಸ ಬಿಟ್ಟು ಹೊಟ್ಟೋನಲ್ಲ. ಚೆಚ್ಚ, ಹಾಳಾದೊಂದು ಬಂದು ಮೂಡೆಲ್ಲ ಹಾಳು ಮಾಡ್ಬಿಟ್ಟ. ಶೂಟಿಂಗ್ ಮಾಡೋಕ್ಕಾಗಲ್ಲ, ಬ್ಯಾಕಪ್. ಓ, ಶೂಟಿಂಗ್ ಶುರು ಆಗಿಲ್ವ ಇನ್ನು? ನಾನೇ ಅಪ್ಪ ಮಿನಿಸ್ಟರ್ ಬಸಪ್ಪ ಮಾತಾಡ್ತಾ ಇರೋದು. ಸಿಎಂ ಅವ್ರು ಬಂದ್ಬಿಟ್ರ? ನಾನು ಬಂದ್ಬಿಡ್ತೀನಿ ಈಗ. ನಮಸ್ಕಾರ ಸರ್. ನಮಸ್ಕಾರ ಸರ್, ನಾನು ನಿಜವಾಣಿ ದಿನಪತ್ರಿಕೆಯಿಂದ ನಿಮ್ಮನ್ನು ಸಂದರ್ಶನ ಮಾಡಕ್ ಬಂದಿದ್ದೀನಿ. ಕೂತ್ಕೊಳ್ಳಿ ಸರ್. ಈಗ ಮೊದಲನೇದಾಗಿ ನಮ್ಮ ದೇಶ ಹಿಂದುಳಿಯೋದಕ್ಕೆ ಕಾರಣ ಏನು ಸರ್? ಬೇರೆ ದೇಶ ಮುಂದುವರೆದಿರದೆ ಕಾರಣ ಸರ್? ತಮ್ಮ ಸಿಕ್ಕಾಪಟ್ಟೆ ಜನಸಂಖ್ಯೆ ಏನಪ್ಪ ಮೇನ್ ಪ್ರಾಬ್ಲಮ್ ಏನಪ್ಪ ಅಂದ್ರೆ, ದುಡಿಯವ್ರಿಗಿಂತ ಹಡೆಯವ್ರು ಜಾಸ್ತಿ ಆದ್ರೆ ಏನಪ್ಪ? ಅದಕ್ಕೆ ಆಹಾರ ಸಮಸ್ಯೆ, ದಾರಿದ್ರ, ಬಡತನ, ಸೋಂಬೇರಿತನ, ಇವೇ ನಮ್ಮ ದೇಶ ಹಿಂದುಳಿಯೋದಕ್ಕೆ ಮುಖ್ಯ ಕಾರಣ. ನೋ ಸರ್, ನಮ್ಮ ದೇಶ ಹಿಂದುಳಿಯೋದಕ್ಕೆ ಕಾರಣ ನಿಮ್ಮಂತ ನೀತಿಭ್ರಷ್ಟ ರಾಜಕಾರಣಿ. ನಮ್ಮ ದೇಶನ ಮುಂದೆ ತರೋದ್ ಬಿಟ್ಟು ನಿಮ್ಮನ್ನ ನಿಮ್ಮ ಪೀಳಿಗೆನ ಮುಂದೆ ತರೋದಕ್ಕೆ ನಮ್ಮ ದೇಶನ ಕೊಳ್ಳೆ ಹೊಡೆದಿದೆ. ನಿಮ್ಮಂತ ರಾಜಕಾರಣಿಗಳು ಇರೋವರೆಗೂ ನಮ್ಮ ದೇಶ ಉದ್ದಾರ ಆಗಲ್ಲ ಸರ್. ಲೇ ತಮ್ಮ, ಹೇಳ ಮೇಲೆ ಸರ್. ಏ ಹೇಳಪ್ಪ ಮೇಲೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ ಸರ್. ಎರಡನೇ ಪ್ರಶ್ನೆ. ಏ ಹೋಗಪ್ಪ, ಈಗ ಹೋಗು. ನಮಸ್ಕಾರ, ಹೋಗೋ ಮಹಾರಾಯ. ಗುಡ್, ವೆರಿ ಗುಡ್. ನನಗೆ ನಿಮ್ಮಂತ ಕೆಲಸಗಾರರೇ ಬೇಕು. ಒಂದು ಕೆಲಸ ಮಾಡಿ, ನಾಳೆ ಬೆಳಿಗ್ಗೆ ಬಂದು ನೀವು ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಅಡ್ವಾನ್ಸ್ ಬೇಕಾದ್ರೆ ನಮ್ಮ ಮ್ಯಾನೇಜರ್ ಹತ್ರ ಕೇಳಿ ತಗೊಳ್ಳಿ. ಬೆಸ್ಟ್ ಆಫ್ ಲಕ್. ಗುಡ್ ಲಕ್. ಫಾರ್ ಮೋರ್ ಅಪ್ಡೇಟ್ಸ್ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಟು ಅವರ್ ಚಾನೆಲ್. ಹೇ ಡಾರ್ಲಿಂಗ್ಸ್, ಗಂಟೆನ ಕ್ಲಿಕ್ ಮರ್ಚಿಪೋಕಂಡಿ.